ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ಸೈಬರ್ಸ್ ವರ್ಲ್ಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಶುಕ್ರವಾರದ ಎಪಿಸೋಡ್ನಲ್ಲಿ ನಾನು ನಿಮಗೆ ಏನಪ್ಪ ತಿಳಿಸ್ಕೊಡ್ತಾ ಇದ್ದೀನಿ ಅಂತ ಅಂದರೆ, ಬರ್ಡ್ಸ್ಗೆ ವೆಂಟಿಲೇಷನ್ ಎಷ್ಟು ಮುಖ್ಯ ಆಗಿರುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವೆಂಟಿಲೇಷನ್ ಅಂದರೆ ಇನ್ನೇನು ಉಸಿರಾಡೋಕ್ಕೆ ಏನೇನು ಉಸಿರಾಡಿಲ್ಲ ಅಂದರೆ ಮನುಷ್ಯ ಇರಲ್ಲ, ಇನ್ನು ಬರ್ಡ್ಸ್ ಇರುತ್ತಾ ಅಂತ ನೀವು ಕೇಳ್ಬೋದು. ಸೊ ಕೇಳೋಕ್ಕಿಂತ ಮುಂಚೆ ಸ್ವಲ್ಪ ತಿಳ್ಕೊಳೋಕ್ಕೋಸ್ಕರ ಈ ವಿಡಿಯೋ ನೋಡಿ, ಫುಲ್ಲಾಗಿ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ದಲ್ಲೇ ವಿಡಿಯೋ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡ್ಬೋದು. ಮತ್ತು ಆದಷ್ಟು ಲೈಕ್ ಮಾಡ್ಕೊಳ್ಳಿ. ನಿಮ್ಮ ಕೈಲಿ ಶೇರ್ ಮಾಡೋಕ್ಕಾಗಿಲ್ಲ ಅಂತಂದರೆ ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ. ಲೈಕ್ ಮಾಡೋದ್ರ ಮುಖಾಂತರ ಜಾಸ್ತಿ ಜನಕ್ಕೆ ಅದೇ ರೆಕಮೆಂಡ್ ಆಗ್ತಾ ಹೋಗುತ್ತೆ. ಓಕೆ ಗೈಸ್, ಇವಾಗ ಬರೋಣ ನಮ್ಮ ವೆಂಟಿಲೇಷನ್ ಬಗ್ಗೆ. ವೆಂಟಿಲೇಷನ್ ಅಂತಂದರೆ ಏನಿಲ್ಲ ಗುರು, ಬರ್ಡ್ಸ್ಗೆ ಉಸಿರಾಡೋಕ್ಕೆ ಸುಲಭವಾದ ಒಂದು ಜಾಗದಲ್ಲಿ ಇಡೋದನ್ನು ನಾವು ನೀಟಾಗಿ ವೆಂಟಿಲೇಷನ್ ಇಡಿ ಅಂತ ಹೇಳ್ತೀವಿ. ಸೊ ಬರ್ಡ್ಸ್ನ ಒಂದು ಒಳ್ಳೆ ಜಾಗದಲ್ಲಿ ಇಡಿ, ಎಲ್ಲಿ ಗಾಳಿ ಆಡುತ್ತೆ ಚೆನ್ನಾಗಿ ಆ ಜಾಗದಲ್ಲಿ ಇಡಬೇಕು ನೀವು. ಜೊತೆಗೆ ನೀವು ಚೆಕ್ ಮಾಡಬೇಕು. ವೆಂಟಿಲೇಷನ್ ಅಂದರೆ ಬರೀ ಬೆಳಕು ಬಂದರೆ ಸಾಲಲ್ಲ, ಬೆಳಕು ಜೊತೆಗೆ ಗಾಳಿ ಕೂಡ ಬರ್ತಾ ಇದೆಯಾ ಇಲ್ವಾ, ಹೆಂಗೆ ಏನು ಅಂತ ಎಲ್ಲ ಚೆಕ್ ಮಾಡಬೇಕು. ನೀವು ಎಲ್ಲಿ ಬರ್ಡ್ಸ್ಗಳನ್ನ ಇಡ್ತಾ ಇದ್ದೀರಾ. ಯಾಕೆಂದರೆ ಬರ್ಡ್ಸ್ಗಳಿಗೆ ಮೇಯ್ನಾಗಿ ವೆಂಟಿಲೇಷನ್ ಬೇಕಾಗುತ್ತೆ. ಮನುಷ್ಯಂಗೂ ಅಷ್ಟೇ, ಉಸಿರಾಡಿಲ್ಲ ಅಂತಂದರೆ ಹೆಂಗೆ ಗೊಟಕನ್ಬಿಡ್ತಾನೆ, ಅದೇ ಥರನೇ ಉಸಿರಾಡೋದಕ್ಕೆ ಮೇಯ್ನ್ ಬದುಕೋದಕ್ಕೆ ಮೇಯ್ನ್ ಬೇಕಾಗಿರೋದು ಉಸಿರಾಡೋದಲ್ವಾ. ಸೊ ಹಂಗಾಗಿ ವೆಂಟಿಲೇಷನ್ ಇದೊಂದು ಏನಂತಾರೆ ಇಂಪಾರ್ಟೆಂಟ್ ಆಸ್ಪೆಕ್ಟ್ ಬರ್ಡ್ಸ್ ಲೈಫಲ್ಲಾಗಿರ್ಬೋದು ಅಥವಾ ಮ್ಯಾಮಲ್ಸ್ ಲೈಫಲ್ಲಾಗಿರ್ಬೋದು ಅಂತ ನಾವು ಹೇಳ್ಬೋದು. ಇದ್ರ ಮುಖಾಂತರ ನಾನು ನಿಮಗೆ ಏನಪ್ಪ ತಿಳಿಸ್ಕೊಡ್ತೇನೆ ಅಂತಂದರೆ, ಅದೇ ಹೇಳಿದ್ನಲ್ಲ, ಫಸ್ಟು ನಿಮ್ಮ ಬರ್ಡ್ಸ್ಗಳ್ನ ವೆಂಟಿಲೇಷನ್ ಚೆನ್ನಾಗಿರೋ ಜಾಗದಲ್ಲಿ ಇಡಿ. ಜೊತೆಗೆ ನೀವು ನಿಮ್ಮ ಬರ್ಡ್ಸ್ಗೆ ನೀರು ಗಾಳಿ ಹೋಗಿ ಬರ್ತಾಯಿದೆ ಅಂತ ನೀವು ಚೆಕ್ ಮಾಡ್ಬೋದು. ಮತ್ತು ನಿಮ್ಮ ಮಡಿಕೆ ಬ್ರೀಡಿಂಗ್ ಏನಾರು ಮಾಡಿಸ್ತಾ ಇದ್ದೀರಾ ಅಂತಂದರೆ ನಿಮ್ಮ ಬರ್ಡ್ಸ್ಗಳು ಮಡಿಕೆ ಒಳಗಡೆ ಕೂಡ ವೆಂಟಿಲೇಷನ್ ಹೋಗ್ತಾ ಇದೆಯಾ ಇಲ್ವಾ ಹೆಂಗೆ ಅಂತ ನೀವು ಚೆಕ್ ಮಾಡಬೇಕಾಗತ್ತೆ. ಯಾವ ಥರ ಅಂತಂದರೆ, ಅದ್ರ ಮೇಲ್ಗಡೆ ಕ್ಯಾಪ್ ಹಾಕಿರ್ತೀರಲ್ಲ, ಆ ಕ್ಯಾಪ್ನ ಆಲ್ಮೋಸ್ಟ್ ನೀವೇನು ಮಾಡಿ ಅಂತಂದರೆ ಒಂದು ಸ್ವಲ್ಪನಾರು ಗ್ಯಾಪ್ ಬಿಡಿ. ಅದು ಗ್ಯಾಪ್ ಇದು ಬಂದೇ ಬರುತ್ತೆ. ನೀವು ಹೆಂಗೆ ಮಡಿಕೆ ಮುಚ್ಚಲ ಫುಲ್ಲು ಮುಚ್ಚಿದ್ರೂ ಕೂಡ ಒಂದು ಕಡೆ ಆ ಕಡೆ ಈ ಕಡೆ ತಳ್ಕಾಡ್ತಾ ಇರುತ್ತೆ. ಅಂದರೆ ಅದು ಅದೇ ಥರನೇ ಇರುತ್ತೆ. ಕೆಲವೊಂದು ಕಚ್ಕೊಳ್ಳೋದು ಇರ್ತವೆ. ಅಂಥ ಮುತ್ತಲಗಳನ್ನ ಇಡೋಕ್ಕೆ ಹೋಗಬೇಡಿ. ಸ್ವಲ್ಪನಾರು ಅದರೊಳಗಡೆ ಗಾಳಿ ಹೋಗಲಿ. ಯಾಕೆಂತಂದರೆ ಫೀಮೇಲು ಇಂಕ್ಯುಬೇಟ್ ಮಾಡ್ಬೇಕಾದ್ರೆ ತುಂಬ ಹೀಟ್ ಇರೋದ್ರಿಂದ ಸ್ವಲ್ಪ ವೆಂಟಿಲೇಷನ್ ಕಡಿಮೆ ಇರುತ್ತೆ ಒಳಗಡೆ. ಸೊ ಅದಕ್ಕೆ ಅದು ಪದೇ ಪದೇ ಆಚೆ ಬಂದು ಹೋಗುತ್ತೆ. ಅದ್ರ ಬದಲು ಅದರೊಳಗಡೆ ಚೆನ್ನಾಗಿ ವೆಂಟಿಲೇಷನ್ ಇತ್ತು ಅಂತಂದರೆ ಆರಾಮಾಗಿ ಬರ್ಡ್ಸ್ಗಳು ಇಂಕ್ಯುಬೇಟ್ ಮಾಡಿ ಮರಿಗಳನ್ನ ಆರಾಮಾಗಿ ಆಚೆ ತೆಗಿತವೆ. ಸೊ ನೆಕ್ಸ್ಟು ನೀವೇನಾರ ಬ್ರೀಡಿಂಗ್ ಬಾಕ್ಸ್ನ ಇಡ್ತಾ ಇದ್ದೀರಾ ಅಂತಂದರೆ ಅದಕ್ಕೂ ಕೂಡ ಹೋಲ್ಸ್ಗಳನ್ನ ಹಾಕಿ. ನಾನು ಬ್ರೀಡಿಂಗ್ ಬಾಕ್ಸ್ಗಳಿಗೆ ಎಲ್ಲದಕ್ಕೂ ಕೂಡ ಮಿನಿಮಮ್ ಅಂದರೂ ಒಂದು 5 ಹೋಲ್ಸ್, ನಾನೇ ಡ್ರಿಲ್ಲಿಂಗ್ ಮೆಷಿನ್ ತೊಗೊಂಡು ಒಂದು ಮಿನಿಮಮ್ ಅಂದರೂ ಒಂದು 5 ಹೋಲ್ಸ್ ಹಾಕಿದ್ದೀನಿ. ಯಾಕೆ ಅಂತ, ಅದು ಸಣ್ಣದಾಗಿರ್ಬೋದು ದೊಡ್ಡದಾಗಿರ್ಬೋದು, ಒಟ್ಟಿನಲ್ಲಿ ಗಾಳಿ ಒಳಗಡೆ ಹೋಗಬೇಕು. ಆದ್ದರಿಂದ ಒಳಗಡೆ ಏನಾಗುತ್ತೆ, ಕೊಳಿತೆ ಅಂತಂದ್ರಲ್ಲ, ಆ ಕೊಳ್ತೋಗೋಂತಹ ಚಾನ್ಸಸ್ ಕಮ್ಮಿ ಇರುತ್ತೆ. ಯಾಕೆಂದರೆ ನಾನು ನೋಡಿರೋ ಪ್ರಕಾರ ಬರ್ಡ್ಸ್ಗಳಿಗೆ ಗಾಳಿ ಆಡದಲ್ಲೇ ಮರಿಗಳು ಸತ್ತೋಗಿ ಮರಿಗಳು ಕೊಳ್ತೋಗಿರೋಂತಹ ಕೇಸಸ್ಗಳ್ನೂ ಕೂಡ ನೋಡಿದ್ದೀನಿ. ಸೊ ಹಂಗಾಗಿ ನೀವು ಆ ತಪ್ಪನ್ನ ಮಾಡೋಕ್ಕೆ ಹೋಗ್ಬಿಡಿ ಅಂತ ಹೇಳ್ತಾ ನಾನು ಹೇಳ್ತಾ ಇರೋದು ಇವಾಗ. ನಾನು ಕೂಡ ಇವಾಗ ಅದೆಲ್ಲ ಎಚ್ಚೆತ್ಕೊಂಬಿಟ್ಟು ನೆಕ್ಸ್ಟ್ ಇವಾಗ ಹೇಳಿದ್ನಲ್ಲ, ಎಲ್ಲದೂ ಒಂದು 5 ತೂದಕ್ಕಿದ್ದೀನಿ ಎಲ್ಲದಕ್ಕೂ. ಆ್ಯಕ್ಚುಲಿ ಮುಂಚೆನೇ ಮಾಡಿದೆ. ಬ್ರೀಡಿಂಗ್ ಬಾಕ್ಸಲ್ಲಿ ಯಾವುದೇ ರೀತಿ ತೊಂದರೆ ಆಗೋಲ್ಲ, ಬಟ್ ಮಡಿಕೆಗಳಲ್ಲೇ ವೆಂಟಿಲೇಷನ್ ಪ್ರಾಬ್ಲಮ್ ಆಗೋದು. ಯಾಕೆಂದರೆ ನನಗೂ ಕೂಡ ಕೇಸಸ್ ಬಂದಿರೋದು ಮಡಿಕೆಗಳಲ್ಲೇ. ಬ್ರೀಡಿಂಗ್ ಬಾಕ್ಸಲ್ಲಿ ಯಾವುದೇ ಕಾರಣಕ್ಕೂ ಆ ಥರ ಏನೂ ಚಾನ್ಸಸ್ ಆಗಿಲ್ಲ. ಯಾಕೆಂದರೆ ಮರಿಗಳು ಸತ್ತೋಗಿರೋದು ಉಸಿರುಗಟ್ಟಿ ಆ ಥರ ಏನೂ ಪ್ರಾಬ್ಲಮ್ಗಳು ಬ್ರೀಡಿಂಗ್ ಬಾಕ್ಸಿಂದ ಬಂದಿಲ್ಲ. ಅದೇನೇ ಬಂದಿದ್ರೂ ಕೂಡ ಮಡಿಕೆಯಿಂದನೇ ಬಂದಿರುತ್ತೆ. ಮತ್ತು ವೆಂಟಿಲೇಷನ್ ಬರ್ಡ್ಸ್ಗಳಿಗೆ ಯಾವ ಥರ ನೀವು ಆರ್ಟಿಫಿಷಿಯಲಾಗಿ ಪ್ರೊವೈಡ್ ಮಾಡೋಕ್ಕೆ ಹೋಗ್ತೀರಾ. ಎಕ್ಸಾಂಪಲ್ ಫ್ಯಾನ್ ಇಡೋದು ಆ ಥರ ಎಲ್ಲ ಇಡೋಕ್ಕೆ ಹೋಗಬೇಡಿ. ಫ್ಯಾನಲ್ಲೆಲ್ಲ ಅಷ್ಟೊಂದೆಲ್ಲ ಏನೂ ಇರೋಲ್ಲ. ಸೊ ನಾನು ಹೇಳೋದೇನಂತಂದರೆ, ಇವಾಗ ಇನ್ನೇನು ಬೇಸಿಗೆಗಾಲ ಸ್ಟಾರ್ಟ್ ಆಗ್ತಾಯಿದೆ. ಸೊ ಬೇಸಿಗೆಗಾಲ ಸ್ಟಾರ್ಟ್ ಆದಾಗ ಸ್ವಲ್ಪ ಜಾಸ್ತಿನೇ ವೆಂಟಿಲೇಷನ್ ಬೇಕಾಗುತ್ತೆ. ಯಾಕೆಂದರೆ ಹೆವಿ ಸೆಕೆ ಇರೋದ್ರಿಂದ ಸ್ವಲ್ಪ ಗಾಳಿ ಆಡೋ ಜಾಗದಲ್ಲಿ ಇಡಿ. ತುಂಬ ಗಾಳಿ ಡೈರೆಕ್ಟಾಗಿ ಹೊಡಿತಾ ಇರುತ್ತಲ್ಲ ಆ ಜಾಗದಲ್ಲಿ ಇಡಬಾರ್ದು. ಗಾಳಿ ಒಂದು ಡೈರೆಕ್ಷನ್ ಹೋಗ್ತಾಯಿದ್ರೆ ಅದರ ಆಪೋಸಿಟ್ ಡೈರೆಕ್ಷನ್ ಇರಬೇಕು. ಅಂದರೆ ಆಪೋಸಿಟ್ ಅಂದರೆ ಅದು ಎದುರುಗಲ್ಲ. ಗಾಳಿ ಈಗ ಲೆಫ್ಟ್ ಟು ರೈಟ್ ಹೋಗ್ತಾ ಇದೆ ಅಂತಂದರೆ ಇದು ಅವೆರಡರ ಮಧ್ಯದಲ್ಲಿ ಮುಂದಕ್ಕೆ ನೋಡೋ ಥರ, ಸೂರ್ಯನ ಮುಖಕ್ಕೆ ನೋಡೋ ಥರ ಇರಬೇಕು. ಲೆಫ್ಟ್ ಟು ರೈಟ್ ಹೋಗ್ತಾ ಇದೆ ಅಂತಂದರೆ ಅದು ಮುಂದಕ್ಕೆ ನೋಡೋ ಥರ ಕೇಜಸ್ ಇರಬೇಕು. ಸೊ ಆ ಥರ ಹಿಂಗೆ ಗಾಳಿ ಎದುರಿಗೆ ಪಾಸ್ ಆದರೂ ಕೂಡ ಅದು ಗಾಳಿ ಅಲ್ಲಿಗೆ ಬರುತ್ತೆ. ಸೊ ಆ ಥರ ಮಾಡೋದ್ರ ಮುಖಾಂತರ ನಿಮ್ಮ ಬರ್ಡ್ಸ್ಗಳ್ನ ಕೂಡ ಹೆಲ್ದಿಯಾಗಿ ಇಟ್ಕೊಬೋದು. ಒಳ್ಳೆ ವೆಂಟಿಲೇಷನ್ ಬರುತ್ತೆ. ಬೇಸಿಗೆಗಾಲದಲ್ಲಿ ಸ್ವಲ್ಪ ನೋಡ್ಕೊಳ್ಳಿ, ಚೆನ್ನಾಗಿ ವೆಂಟಿಲೇಷನ್ ಇರಲಿ. ಯಾಕೆಂದರೆ ಸಾಕಷ್ಟು ಸೆಕೆ ಇರುತ್ತೆ. ನಾನು ಕೂಡ ಅಷ್ಟೇ, ನಾನೇನು ನಿಮಗೆ ತೋರಿಸಿದ್ದೆ ಒಂದು ಅಪ್ಡೇಟ್ ವೀಡಿಯೋಲಿ ವೇಲ್ ಹಾಕಿದ್ನಲ್ಲ ಕಿಟಕಿಗೆ, ಅದನ್ನೂ ಕೂಡ ನಾನು ತೆಗಿತೀನಿ. ಬರೀ ಬೇಸಿಗೆಗಾಲದಲ್ಲಿ ಮಾತ್ರ. ಬೇಸಿಗೆಗಾಲ ಸ್ಟಾರ್ಟ್ ಆಗುತ್ತೆ ಇನ್ನೇನು ಫೆಬ್ರವರಿ ಎಂಡಲ್ಲ, ಏಪ್ರಿಲ್ ಫಸ್ಟ್ ಯಾವಾಗ ಸ್ಟಾರ್ಟ್ ಆಗುತ್ತೆ ನಿಮಗೆ ಗೊತ್ತಾಗ್ಬಿಡುತ್ತೆ. ನಿಮಗೆ ಬಾರಿಕೆ ಆಗೋಕ್ಕೆ ಶುರು ಆಗುತ್ತಲ್ಲ, ಮನುಷ್ಯಂಗೆ ಜ್ಯೂಸ್ ಕುಡಿಬೇಕು ಅನಿಸುತ್ತೆ, ಮಿಲ್ಕ್ ಶೇಕ್ ಕುಡಿಬೇಕು ಅನಿಸುತ್ತೆ. ಆವಾಗ
ಬೇಸಿಗೆಗಾಲ ಸ್ಟಾರ್ಟ್ ಆಗಿದೆ ಅಂತ ಅರ್ಥ. ಆಮೇಲೆ ಐಸ್ ಕ್ರೀಮ್ಗಳೆಲ್ಲ ಬಂದ್ಬಿಡ್ತಾವಲ್ಲ ಆವಾಗ ಬೇಸಿಗೆಗಾಲ ಸ್ಟಾರ್ಟ್ ಆಗಿದೆ ಅಂತ ಅರ್ಥ. ಸೊ ಆವಾಗ ನೀವು ಅರ್ಥ ಮಾಡ್ಕೊಂಡು ನಿಮ್ಮ ಬರ್ಡ್ಸ್ಗಳನ್ನ ಹೇಳ್ದಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವೀಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮ್ಮ ಮುಂದೆ ಒಂದು ಹೊಸ ಟಾಪಿಕ್ ಒಂದಿಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.